ಆಸ್ತಂಭ ದೇವಿಯ ಏನು ನವಂಬರ್ 2ನೇ ತಾರೀಕು ದೇವಸ್ಥಾನ ಬಾಗಿಲು ತೆರೆಯುತ್ತೆ. ತಮಗೆ ಗೊತ್ತಿರೋಂಗೆ ಹಾಸನ ಒಂದು ಇತಿಹಾಸ ಉಳ್ಳಂತಹ ದೇವಸ್ಥಾನ ನಮ್ಮ ಹಾಸನಾಂಬ ದೇವಿಯ ಒಂದು ದೇವಸ್ಥಾನಕ್ಕೆ ಇವತ್ತು ಎ ಸಿ ಅವರು ನಾವು ಎಲ್ಲರೂ ಕೂಡ ಒಂದು ಆಹ್ವಾನ ಪತ್ರಿಕೆಯನ್ನ ಪೂಜೆ ಮಾಡೋ ಮುಖಾಂತರ ಒಂದು ದೇವಿಯ ಒಂದು ಆಶೀರ್ವಾದ ಪಡೆದು ಇನ್ವಿಟೇಷನ್ ಏನು ಆಹ್ವಾನ ಪತ್ರಿಕೆಯನ್ನು ಎಲ್ಲ ನಮ್ಮ ವಿಶೇಷ ಆಹ್ವಾನಿತರು ಮತ್ತು ಎಲ್ಲ ನಮ್ಮ ಹಿರಿಯರಿಗೆ ಮತ್ತು ನಮ್ಮ ದೇವೇಗೌಡರಿಂದ ನಮ್ಮ ರಾಜಣ್ಣವರು ಹಿರಿಯಂಥ ರೇವಣ್ಣ ಸಾಹೇಬರು ಎಲ್ಲರೂ ಕೂಡ ಆಹ್ವಾನ ಪತ್ರಿಕೆಯನ್ನು ಪೂಜೆ ಮಾಡಿ ಇವತ್ತು ಇದು ನಾಳೆಯಿಂದ ಎ ಸಿ ಸಾಹೇಬರು ಮತ್ತು ಜಿಲ್ಲಾಧಿಕಾರಿಗಳು ಎಲ್ಲ ಕಡೆ ಕಾರ್ಡ್ಗಳು ಇನ್ವಿಟೇಷನ್ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ದಾರೆ. ಭಗವಂತ ಹಾಸನ ಜನತೆ ಎಲ್ಲರೂ ಒಳ್ಳೇದು ಮಾಡಲಿ, ಎಲ್ಲರ ಸಹಕಾರ ಹಾಸನ ಜನತೆಗೆ ಸಹಕಾರನೂ ಬೇಕು ಅಂತ ಈ ತಮ್ಮ ಮುಖಾಂತರ ಕೇಳ್ತಾ ತಮ್ಮ ಮಾಧ್ಯಮ ಮಿತ್ರರು ಕೂಡ ನಿಮಗೂ ಕೂಡ ಸಹಕಾರ ಹಾಸನ ಮಧ್ಯಸ್ಥೆ ಏನು ನವಂಬರ್ 2ನೇ ತಾರೀಕಿಂದ 15ನೇ ತಾರೀಕು ತನಕ ಬಾಗಿಲು ತೆರೆದಿರುತ್ತದೆ. 14 ದಿನಗಳ ಕಾಲ ಎಲ್ಲ ಹಾಸನ ಜನತೆ ಬಂದು ದೇವಿಯ ಒಂದು ದರ್ಶನ ಪಡಬೇಕು ಅಂತ ತಮ್ಮ ಮೂಲಕ ಮನವಿಯನ್ನು ಮಾಡ್ತಾರೆ. ಎ ಸಿ ಸಾಹೇಬರು ಮತ್ತು ನಮ್ಮ ಡಿ ಸಿ ಮೇಡಮ್ ಅವರು ಭಾಳ ಒಂದು ಆಸಕ್ತಿಯಿಂದ ಮೊದಲನೇ ಬಾರಿ ಎ ಸಿ ಅವರು ಎ ಸಿ ಆಗಿ ನಮ್ಮ ಹಾಸನಕ್ಕೆ ಬಂದಿದ್ದಾರೆ. ಹಾಗಾಗಿ ಭಾಳ ಆಸಕ್ತಿಯಿಂದ ಎಲ್ಲ ಒಂದು ತಾವೇ ನೋಡ್ತಾ ಇದ್ದೀರಿ. ಹೊಸದಾಗಿ 12 ವರ್ಷ ಆಗಿದೆ ಪೇಂಟ್ ಮಾಡಿಸಿರಲಿಲ್ಲ. ಭಾಳ ಆಸಕ್ತಿಯಿಂದ ಯುವಕರಿದ್ದಾರೆ. ನಮ್ಮ ಎ ಸಿ ಅವರು ಕೂಡ 7 ವರ್ಷ ಆಗಿತ್ತು. ಎಲ್ಲ ಥರದ ಸಿದ್ಧತೆ ನಡೀತಿದೆ. ಈ ಬಾರಿ ಕಳೆದ ಏನು ವರ್ಷದಕ್ಕಿಂತ ಈ ಬಾರಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ ಅಂತ ಒಂದು ನಿರೀಕ್ಷೆ ಇದೆ. ಹಾಗಾಗಿ ಎಲ್ಲ ಥರದ ಸಿದ್ಧತೆ ಕೂಡ ಮಾಡಿದ್ದಾರೆ. ಖಂಡಿತ ಹೌದು, ಮಹಿಳೆಯರಿರ್ಬೋದು ಮತ್ತು ಎಲ್ಲ ಏನು ನಮ್ಮ ಶಕ್ತಿ ಯೋಜನೆಯಿಂದ ಬಸ್ಗಳು ಫ್ರೀ ಇರೋದ್ರಿಂದ ಎಲ್ಲ ಸಂಖ್ಯೆಯಿಂದ ಭಕ್ತಾದಿಗಳು ಜಾಸ್ತಿ ಹೆಚ್ಚಿನ ರೀತಿಯಲ್ಲಿ ಬರೋದ್ರಿಂದ ಎಲ್ಲ ಥರದ ಸಿದ್ಧತೆಗಳು ಕೂಡ ಮಾಡಿದ್ದಾರೆ. ನಮ್ಮ ಟೂರಿಸಮ್ ಡಿಪಾರ್ಟ್ಮೆಂಟಿಂದ ಇದ್ದು ಎಲ್ಲ ಡಿಪಾರ್ಟ್ಮೆಂಟವರು ಕೂಡ ಸಹಕಾರ, ನಗರಸಭೆ ಇರ್ಬೋದು ಸಂಪೂರ್ಣ ಸಹಕಾರನ ಕೊಡ್ತಾ ಇದ್ದಾರೆ. ಪಿ ಡಬ್ಲ್ಯೂ ಡಿ ಅವರು, ನಮ್ಮ ಫುಡ್ ಡಿಪಾರ್ಟ್ಮೆಂಟ್ ಇರ್ಬೋದು, ಎಲ್ಲರೂ ಕೂಡ ಸಹಕಾರನ ಕೊಡ್ತಾ ಇದ್ದಾರೆ. ಅದು ಈ ನಿಟ್ಟಿನಲ್ಲಿ ಎಲ್ಲ ಥರ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ ಸರ್. ಯಾವುದೇ ಥರದ ತೊಂದರೆಗಳಾಗಬಾರ್ದು ಭಕ್ತಾದಿಗಳಿಗೆ ಅಂತ ಎಲ್ಲ ಥರ ಸಿದ್ಧತೆಗಳು ಕೂಡ ಮಾಡ್ಕೊಂಡಿದ್ದಾರೆ.